ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೋಜ್ ಮಹಾದೇವ್. ನಾನಿವತ್ತೊಂದು ಅದ್ಭುತವಾದ ಕವನ ಓದಿದೆ, ಅದು ನಿಮ್ಮ ಜೊತೆ ಹಂಚಿಕೊಳ್ತೀನಿ, ಕೇಳಿ. ಶೀರ್ಷಿಕೆ: ಕ್ಷಮಿಸು ಕಂದ, ನಿನ್ನ ತಂದೆಯಾದ ನಾನು ಬಡವನಾಗಿದ್ದಕ್ಕೆ. ನಿನಗಾಗಿ ಶಾಲಾ ಬಸ್ ಬರಲಿಲ್ಲ, ನಡೆದುಕೊಂಡೇ ಶಾಲೆಗೆ ಹೋಗಿದ್ದಕ್ಕೆ ಕ್ಷಮೆ ಇರಲಿ. ಎಲ್ಲರ ಹಾಗೆ ಪ್ರತಿ ವರ್ಷ ನಿನ್ನ ಜನ್ಮದಿನಾಚರಣೆ ಆಚರಿಸಲಿಲ್ಲ, ಕ್ಷಮಿಸಿಬಿಡು. ಜಾತ್ರೆಯಲ್ಲಿ ಕೇಳಿದ್ದೆಲ್ಲವನ್ನು ಕೊಡಿಸಲಾಗಲಿಲ್ಲ, ಕ್ಷಮೆ ಇರಲಿ. ಮೃಷ್ಟಾನ್ನ ಉಣಿಸದೆ ಬರೀ ಗಂಜಿಯಲ್ಲೇ ದೊಡ್ಡವನನ್ನಾಗಿ ಮಾಡಿದೆ, ಕ್ಷಮೆ ಇರಲಿ. ವಾರದ ಅಂತ್ಯಕ್ಕೆ ಎಲ್ಲರ ಹಾಗೆ ಸಿನಿಮಾ ಪಾರ್ಕಿಗೆ ಕರೆದುಕೊಂಡು ಹೋಗಲಿಲ್ಲ, ಕ್ಷಮೆ ಇರಲಿ. ಚಿಕ್ಕವನಿದ್ದಾಗ ಸೈಕಲ್ ಕೊಡಿಸಲಿಲ್ಲ, ಹೊಸ ಬಟ್ಟೆ ತೊಡಿಸಲಿಲ್ಲ, ಕ್ಷಮೆ ಇರಲಿ. ಹುಷಾರಿಲ್ಲದಿದ್ದಾಗ ದವಾಖಾನೆಗೆ ಹೋಗದೆ ತಣ್ಣೀರು ಬಟ್ಟೆಯನ್ನು ಹಣೆಗೆ ಹಚ್ಚಿದ್ದಕ್ಕೆ ಕ್ಷಮೆ ಇರಲಿ. ಬೇಸಿಗೆಯಲ್ಲಿ ಐಸ್ ಕ್ರೀಮ್, ಚಳಿಗಾಲದಲ್ಲಿ ಸ್ವೆಟರ್ ಹಾಗೂ ಮಳೆಗಾಲದಲ್ಲಿ ರೈನ್ಕೋಟ್ ಕೊಡಿಸಲಾಗಲಿಲ್ಲ, ಕ್ಷಮೆ ಇರಲಿ. ಎಡವಿ ಬಿದ್ದಾಗ ಇಂಜೆಕ್ಷನ್ ಮಾಡಿಸದೆ ಬರೀ ಎಂಜಲು ಮಣ್ಣನ್ನು ಹಚ್ಚಿದ್ದಕ್ಕೆ ಕ್ಷಮೆ ಇರಲಿ. ಅಳುವಾಗ ತೊಟ್ಟಿಲಲ್ಲಿ ತೂಗದೆ ತಾಯಿಯ ಮಡಿಲಲ್ಲಿಯೇ ಮಲಗಿಸಿದ್ದಕ್ಕೆ ಕ್ಷಮೆ ಇರಲಿ. ನೀನು ಕೇಳಿದ್ದೆಲ್ಲವನ್ನು ಕೊಡಿಸುತ್ತೇನೆಂದು ಸುಳ್ಳು ಹೇಳಿಯೇ ನಿನ್ನನ್ನು ಬೆಳೆಸಿದೆ, ಕ್ಷಮೆ ಇರಲಿ. ಬರೆದವರು ಮುತ್ತು ಯು ವಡ್ಡಾರ.